ನಮಸ್ಕಾರ ಬೆಂಗಳೂರು. ನಾವಿವತ್ತು HSR ಲೇಔಟ್ ಬೆಂಗಳೂರಿನ ಬಾಬಾಯ್ ಟಿಫನ್ಸಲ್ಲಿದ್ದೀವಿ. ಇದು ಒಂದು ಅಥೆಂಟಿಕ್ ಆಂಧ್ರ ಸ್ಟೈಲ್ ಮೀಲ್ಸ್ ಮತ್ತು ಫುಡ್ ಸರ್ವ್ ಮಾಡೋ ಪ್ಲೇಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಕಸ್ಟಮರ್ಸ್ ಬಂದು ಅವರ ಫೇವ್ರೇಟ್ ಫುಡ್ಸ್ ತಿಂತಾ ಇದ್ದಾರೆ. ಇದ್ರ ಹಿಂದ್ಗಡೆ ಏನು ಸೀಕ್ರೆಟ್ಸ್ ಇದೆ, ಅವ್ರದ್ದು ಇಂಗ್ರೀಡಿಯೆಂಟ್ಸ್ ಇರ್ಬೋದು, ಅವ್ರದ್ದು ಕ್ವಾಲಿಟಿ ಇರ್ಬೋದು, ಅವ್ರ ಚೆಫ್ಸ್ ಇರ್ಬೋದು, ಅದನ್ನು ನಾವು ತಿಳ್ಕೊಳ್ಳೋಕ್ಕಂತ ಇಲ್ಲಿ ಬಂದಿದ್ದೀವಿ.